ಈ ಪ್ರಪಂಚದಲ್ಲಿ ಮನುಷ್ಯನಿಂದ ನಿರ್ಮಿಸಲಾದ ಅತಿ ಎತ್ತರದ ನಿರ್ಮಾಣ ಬುರ್ಜ್ ಖಲೀಫಾ. ಇದರ ಹೈಟ್ ಬಂದು 830 ಮೀಟರ್ಸ್. ಇನ್ನು ಇದು ದುಬೈನಲ್ಲಿ ಇದೆ. ಆದರೆ ಮಾನವನು ಈ ಪ್ರಪಂಚದಲ್ಲಿ ಎಷ್ಟು ಎತ್ತರವಾದ ನಿರ್ಮಾಣ ಮಾಡಬಲ್ಲನು, ಇನ್ನು ಈ ನಿರ್ಮಾಣದ ಲಿಮಿಟ್ ಎಷ್ಟು ಇರಬಹುದು ಅಂತ ನಿಮಗೆ ಗೊತ್ತಾ? ಆದರೆ ಇದಕ್ಕೆ ಪ್ರಾಕ್ಟಿಕಲ್ ಅಥವಾ ಥಿಯರಿಟಿಕಲ್ ಆಗಿ ಲಿಮಿಟ್ ಮತ್ತು ಎವಿಡೆನ್ಸ್ ಯಾವುದು ಕೂಡ ಇಲ್ಲ. ಈಗಿನ ಟೆಕ್ನಾಲಜಿ ಮತ್ತು ರಿಸೋರ್ಸ್ ಇಂದ ಮಾನವನು 4 ಕಿಲೋಮೀಟರ್ಸ್ ಎತ್ತರದ ಬಿಲ್ಡಿಂಗ್ ಅಂದರೆ ಬುರ್ಜ್ ಖಲೀಫಾಗಿಂತ 5 ಪಟ್ಟು ಎತ್ತರವಾದ ಬಿಲ್ಡಿಂಗ್ನ ಸ್ಥಾಪಿಸಬಹುದು. ಈ 4 ಕಿಲೋಮೀಟರ್ಸ್ ಹೈಟ್ ಇರೋ ಸ್ಟ್ರಕ್ಚರ್ನ ನಿರ್ಮಿಸುವುದಕ್ಕೆ ಅದರ ಬೇಸ್ ಬಂದು 6 ಕಿಲೋಮೀಟರ್ ವರೆಗೆ ಇರಬೇಕು. ಇನ್ನು ಇದನ್ನು ನಿರ್ಮಿಸಲು $1.4 ಟ್ರಿಲಿಯನ್ ಆಗುತ್ತಂತೆ. ಇನ್ನು ಸಪೋಸ್ ಈ ನಿರ್ಮಾಣವನ್ನು ಪೂರ್ತಿಯಾಗಿ ನಿರ್ಮಿಸಿದರೆ ಇದರಲ್ಲಿ 1 ಮಿಲಿಯನ್ ಜನರು ವಾಸಿಸಬಹುದಂತೆ. ಆದರೆ ಸೈಂಟಿಸ್ಟ್ಸ್ ಇವಾಗ ಸ್ಪೇಸ್ ಎಲಿವೇಟರ್ ನಿರ್ಮಿಸುತ್ತೇವೆ ಅಂತ ಅಂತಿದ್ದಾರೆ. ಇನ್ನು ಈ ಎಲಿವೇಟರ್ ಹೈಟ್ 1,00,000 ಕಿಲೋಮೀಟರ್ ಇರಬಹುದು. ಇದರಲ್ಲಿ ನಾವು ಸ್ಪೇಸ್ನ ನೋಡಬಹುದು ಅಂತ ಸೈಂಟಿಸ್ಟ್ಸ್ ಹೇಳ್ತಿದ್ದಾರೆ.